ನಮಸ್ಕಾರ ನಾನು ಡಾಕ್ಟರ್ ಸುದರ್ಶನ್ ಬಲ್ಲಾಲ್ ಅಧ್ಯಕ್ಷ ಮಣಿಪಾಲ್ ಹಾಸ್ಪಿಟಲ್ಸ್ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಈ ಮಹತ್ವದ ಸಂದೇಶ ಕೊಡಬಯಸುತ್ತೇನೆ ಕೋವಿಡ್ ನ ಕ್ರೂರ ಎರಡನೇ ಅಲೆ ನಂತರ ಜೀವನವು ಸಹಜ ಸ್ಥಿತಿಗೆ ಮರಳುತ್ತಿದೆ ಎಂದು ನಾವು ಭಾವಿಸಿದಾಗ ನಾವು ಈಗ ಕೊರೋನಾದ ಹೊಸ ರೂಪಾಂತರವಾದ ಒಮಿಕ್ರಾನ್ ನೊಂದಿಗೆ ಮೂರನೇ ಅಲೆ ಅಪಾಯವನ್ನು ಹೊಂದಿದ್ದೇವೆ ಕೋವಿಡ್ ಸಾರ್ವಜನಿಕವಾಗಿ ನಮ್ಮ ನಡುವಳಿಕೆಯ ಬಗ್ಗೆ ಅನೇಕ ವಿಷಯಗಳನ್ನು ಬದಲಾಯಿಸಿದೆ ಮಾಸ್ಕ್ ಧರಿಸುವುದು ಅಂತರವನ್ನು ಕಾಯುವುದು ಮತ್ತು ಕೈಗಳ ನಿರ್ಮಲ್ಯವನ್ನು ಕಾಪಾಡಿಸಿಕೊಳ್ಳುವುದು ಇವುಗಳು ಎಷ್ಟು ಮುಖ್ಯವೋ ಹೆಚ್ಚಿನವರು ಗಮನಿಸದೆ ಇರುವ ಇನ್ನೊಂದು ಅಂಶವಿದೆ ಸಾರ್ವಜನಿಕ ಸ್ಥಳದಲ್ಲಿ ಉಗುಳುವುದು ಉಗುಳುವುದು ಒಂದು ಕೊಳಕು ಅನಾರೋಗ್ಯಕರ ಮತ್ತು ಅನ್ಎಸ್ಥೆಟಿಕ್ ಅಭ್ಯಾಸ ಮಾತ್ರವಲ್ಲದೆ ಗಂಭೀರವಾದ ಆರೋಗ್ಯಕ್ಕೆ ಅಪಾಯವಾಗುವಂತ ಅಭ್ಯಾಸ ಇದು ಕೊರೋನಾದಂತ ಅನೇಕ ಉಸಿರಾಟದ ವೈರಲ್ ಕಾಯಿಲೆಗಳನ್ನು ಹರಡುವುದು ಮಾತ್ರವಲ್ಲದೆ ಕ್ಷಯರೋಗ ಅಥವಾ ಟಿಬಿಯನ್ನು ಸಹ ಹರಡಬಹುದು ಈ ಅಭ್ಯಾಸವನ್ನು ಬದಲಾಯಿಸಲು ಇದು ಸರಿಯಾದ ಸಮಯ ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳುವುದು ಬಹಳ ಕೆಟ್ಟ ಅಭ್ಯಾಸ ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ನಿಲ್ಲಿಸಿದಂತೆ ಉಗುಳುವುದನ್ನು ಸಹ ನಿಯಂತ್ರಿಸಬೇಕೆಂದು ನಾನು ಸರ್ಕಾರವನ್ನು ವಿನಂತಿಸುತ್ತೇನೆ ರೋಗಗಳನ್ನು ತಡೆಗಟ್ಟುವಲ್ಲಿ ಗಮನ ಹರಿಸುವ ವೈದ್ಯನಾಗಿ ನನ್ನ ಶ್ರದ್ಧಾಪೂರ್ವಕ ವಿನಂತಿ ಏನೆಂದರೆ ದಯವಿಟ್ಟು ಕೋವಿಡ್ ಅನುಸರಿಸುವುದು ಮಾತ್ರವಲ್ಲದೆ ಸಾರ್ವಜನಿಕವಾಗಿ ಉಗುಳುವುದನ್ನು ನಿಲ್ಲಿಸಿ ಮತ್ತು ಉಗುಳುವುದು ನಿಲ್ಲಿಸಿ ಅಭಿಯಾನದ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ನಮ್ಮೊಂದಿಗೆ ಸೇರಿಕೊಂಡು ನಮ್ಮ ಬೆಂಗಳೂರು ಮತ್ತು ಭಾರತ ದೇಶವನ್ನು ಇನ್ನೂ ಹೆಚ್ಚು ಆರೋಗ್ಯಕರ ಮತ್ತು ಸುಂದರ ಸ್ಥಳವನ್ನಾಗಿ ಮಾಡಿ ಬ್ಯೂಟಿಫುಲ್ ಬೆಂಗಳೂರು ಸಿಟಿಜನ್ ಗ್ರೂಪ್ ನಡೆಸುತ್ತಿರುವ ರಾಷ್ಟ್ರೀಯ ಸ್ಟಾಪ್ ಇಂಡಿಯಾ ಸ್ಪಿಟ್ಟಿಂಗ್ ಆಂದೋಲನವನ್ನು ನಾನು ಬೆಂಬಲಿಸುತ್ತೇನೆ ಮತ್ತು ನಾವೆಲ್ಲರೂ ಹೆಮ್ಮೆ ಪಡಬಹುದಾದ ಸ್ವಚ್ಛ ಭಾರತವನ್ನು ಬೆಂಬಲಿಸಲು ನೀವೆಲ್ಲರೂ ಕೈಜೋಡಿಸಬೇಕೆಂದು ವಿನಂತಿಸುತ್ತೇನೆ